ಹಲೋ ಅಂಬಿಕಾ. ಹಲೋ ರವೀಂದ್, ಏನು ನಿಮ್ ಸವಾರಿ ಕಾಲೇಜ್ ರಸ್ತೆ ಕಡೆ ಹೊರಟಂಗಿದೆ? ಅಂಬಿಕಾ, ನಿತ್ಯ ನಿನ್ನನ್ನು ನೋಡದೆ ಹೋದರೆ ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ನಿನ್ನ ಪ್ರೀತಿಯ ಸಂಕೋಲೆಯಲ್ಲಿ ನನ್ನನ್ನು ಬಂಧಿಸಿಬಿಟ್ಟೆ. ಕ್ಷಣ ಕ್ಷಣಕ್ಕೂ ನನ್ನ ಮನ ನಿನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಹಕ್ಕಿಯಾಗಿ ಹಾರಾಡುವ ಹಂಬಲ ನನ್ನ ಮನಸ್ಸಲ್ಲಿ ತುಂಬಿಕೊಂಡಿದೆ ಅಂಬಿಕಾ. ಅಯ್ಯೋ ಅರವಿಂದ್, ಅಷ್ಟೊಂದು ಅವಸರ ಯಾಕೆ? ನೋಡಿ, ನಮ್ಮಿಬ್ರು ಮದ್ವೆ ಆಗ್ಲೇಬೇಕು. ನಾನ್ ಹುಟ್ಟಿರೋದೇ, ಈ ಹೆಣ್ಣು ಹುಟ್ಟಿರೋದೇ ನಿಮ್ಗಂತ. ನಿಮ್ಮ ಹೃದಯದ ಹಂದರದಲ್ಲಿ ಶಾಶ್ವತವಾಗಿ ಫಲಕಟ್ಟಿದೆ ನನ್ನ ಮನ. ಪ್ರೇಮದ ಪ್ರತೀಕವಾಗಿ ಬಂದಿರ ನೀವು, ನಿಮ್ಮ ಪ್ರೀತಿ ಮುಂದೊಂದು ದಿನ ಭಾವಿ ಪತಿಯಾಗ್ತೀರಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ನೀವು ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವು ನನ್ನ ತಾಯಿಯ ತಮ್ಮ, ಅಂದ್ರೆ ನನ್ನ ಸೋದರ ಮಾವ. ಆದರೂ ಅಂಬಿಕಾ, ಆ ಬ್ರಹ್ಮನ ಬರಹದಲ್ಲಿ ನಾವಿಬ್ಬರು ಗಂಡ ಹೆಂಡತಿ ಎಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮಗೆ ಯಾವುದೇ ಗಂಡಾಂತರ ಬರಲಾರದು. ನಮ್ಮ ಗುರಿ ಮುಟ್ಟುವವರೆಗೂ ನಮ್ಮನ್ನು ಹೆತ್ತವರಿಗೆ ನಾವೆಂದೂ ವಿರೋಧವಾಗಬಾರದು. ಅರವಿಂದ್, ನೀವು ಅದ್ರ ಬಗ್ಗೆ ಜಾಸ್ತಿಯಾಗಿ ಯೋಚನೆ ಮಾಡುವ ಅವಶ್ಯಕತೆನೇ ಇಲ್ಲ. ನೋಡಿ, ನನ್ನ ತಂದೆಯವರು ನಂಗೆ ಇಲ್ಲಿವರೆಗೆ ಒಂದು ಚೂರು ನೋವು ಕೊಟ್ಟವರಲ್ಲ. ತಾಯಿಯನ್ನು ಕಳೆದುಕೊಂಡಾಗ ಅವತ್ತಿನಿಂದ ಇವತ್ತಿನವರೆಗೂ ನನ್ನನ್ನ ಪ್ರೀತಿಯಿಂದ ಬೆಳೆಸಿ ವಿದ್ಯೆ ಕಲಿಸಿ, ಮತ್ತೆ ಗೊತ್ತೇ, ನಾನು ಬಯಸಿದ ಹುಡುಗನ ಜೊತೆ ಮದುವೆ ಮಾಡ್ತೀನಿ ಅಂತ ನಿರ್ಧಾರ ಕೂಡ ಮಾಡಿದ್ದಾರೆ. ಹಾಗಾಗಿ ನಾಳೆನೇ ಅವ್ರಿಗೆ ನಮ್ಮ ವಿಷಯನ ಹೇಳ್ತೇನೆ, ನಿಮ್ಮನ್ನು ಪರಿಚಯ ಮಾಡಿಸ್ತೀನಿ. ಖಂಡಿತವಾಗ್ಲೂ ಅವ್ರು ನಿಮ್ಮನ್ನ ಒಪ್ಪೇ ಒಪ್ತಾರೆ. ಆ ನಂಬಿಕೆ ನನ್ನಲ್ಲಿದೆ ಅರವಿಂದ್. ಹಾ, ಒಂದು ವೇಳೆ ಒಪ್ಪದಿದ್ದರೆ? ಅರವಿಂದ್, ಕೆಟ್ಟ ಮಾತಾಡ್ಬೇಡಿ ದಯವಿಟ್ಟು, ಒಳ್ಳೆಯ ಮಾತಾಡಿ. ನೋಡಿ, ನಾವು ಒಳ್ಳೆಯ ಮಾತಾಡ್ತಿದ್ರೆ ಆ ದೇವರು ಕೂಡ ನಮ್ಗೆ ಒಳ್ಳೆಯದನ್ನೇ ಮಾತಾಡ. ಅರವಿಂದ್, ನಮ್ಮ ಮದ್ವೆ ಯಾವತ್ತಿದ್ರು ಹಾಗೆ ಆಗುತ್ತೆ. ಅದು ಯಾರು ಸಾಧ್ಯ ಇಲ್ಲ ತಪ್ಪಿಸೋದಿಕ್ಕೆ. ನಾನ್ ನಿಮ್ಮ ಬಾಳ ಸಂಗತಿಯಾಗಿ ಬಂದೇ ಬರ್ತೀನಿ ಅರವಿಂದ್. ಅದಕ್ಕೆ ಆ ಶಿವನೇ ಸಾಕ್ಷಿ. ಆದ್ರೆ ನಾನು ಬರ್ದೇ ಹೋದ್ರೆ ನೀವು ಬೇರೆ ಹುಡುಗಿನ ಮದುವೆ ಮಾಡ್ಕೊಂಡ್ರೆ? ಈ ಮಾತು ನನ್ನ ಕನಸಿನಲ್ಲೂ ನನಸಲಾರೆ ಅಂಬಿಕಾ. ನನ್ನ ರೋಮ ರೋಮಗಳಲ್ಲಿ ನೀನೇ ತುಂಬಿಕೊಂಡಿರುವೆ. ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ಅಂದು ನಾನು ಉಪವಾಸ ಮಲಗುತ್ತೇನೆ. ಉಂಡರೂ ಅದು ವಿಷವಾದಂತೆ. ಮರೆತು ಮಲಗಿದರೆ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದಂತಾಗುತ್ತದೆ. ನಿನ್ನ ಮರೆತು ಬದುಕುವ ಮಾತಂತೂ ನನ್ನ ಮನಸ್ಸಲ್ಲಿಲ್ಲ. ಬದುಕಿದರೆ ನಿನ್ನೊಂದಿಗೆ ಬದುಕುವೆ, ಸತ್ತರೆ ನಿನ್ನೊಂದಿಗೆ ಸಾಯಿ. ಇದು ಈ ಮಾತಿನ ನಿರ್ಧಾರ. ನನಗೂ ಅಷ್ಟೇ ಅರವಿಂದ್, ನನಗೂ ಅಷ್ಟೇ. ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನ್ನಲ್ಲಿ ಇಲ್ವೇ ಇಲ್ಲ. ನೋಡಿ, ನಮ್ಮಿಬ್ಬರ ಮದುವೆ ಮಾನಸಿಕವಾಗಿ ಆಗಿ ಹೋಗಿದೆ. ಈ ಮದುವೆ ಎಂಬ ಮೂಢನಂಬಿಕೆ ಯಾಕೆ ಬೇಕು? ಹೆತ್ತವರು ಒಪ್ಪಿಕೊಂಡರೆ ಅಷ್ಟೇ ಸಾಕು. ನೋಡಿ, ಬದುಕು ಎಂಬ ದೋಣಿಯಲ್ಲಿ ನಾವು ನಿತ್ಯ ಸಂಸಾರವನ್ನು ಸುಖದಿಂದ ಸಂತೋಷದಿಂದ ಮಾಡಿದ್ರೆ ಅದುವೇ ನಮ್ಗೆ ಸ್ವರ್ಗ ಅಲ್ಲವೇ? ಸ್ವರ್ಗ ಸಿರಿ ಸಂಪತ್ತು ಇವೆಲ್ಲ ಯಾವುದು ಬೇಡ ಅಂಬಿಕಾ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆಯ ಶೀಲ, ಸ್ವರ್ಗದ ಸಮಾನತೆ, ನಿನ್ನ ಸೌಂದರ್ಯ, ನಿನ್ನ ಪರಿಶುದ್ಧವಾದ ಗುಣದ ಮುಂದೆ ಅದು ಆ ಸ್ವರ್ಗ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣಬಹುದು. ಆಹಾ ಹಾ ಹಾ, ಏನೆಂದು ನನ್ನನ್ನು ತುಂಬಾ ವರ್ಣಿಸ್ತಾ ಇದ್ದೀರಾ? ನಾನು ಅಷ್ಟೊಂದು ರೂಪವತಿಯೇ? ನನ್ನನ್ನು ಅಷ್ಟು ಬೇಗ ಅರ್ಥ ಮಾಡಿಕೊಂಡಿರೇನು? ಅಂಬು, ನಿನ್ನ ಸೌಂದರ್ಯದ ಮುಂದೆ ರಂಬೆ ಊರ್ವಶೆ ಮೇನಕ್ಕೆ ನಿನ್ನ ತೃಣ ಸಮಾನ. ಬ್ರಹ್ಮ ಬಲು ಬುದ್ಧಿಯಿಂದ ನಿನ್ನನ್ನು ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿದ್ದಾನೆ. ಬಂಗಾರದ ಬಟ್ಟಲು ಹಿಡಿದುಕೊಂಡು ತಿರುಗಿದರೂ ನಿನ್ನಂತ ಗುಣವತಿ ಸಿಗುವುದು ನನಗೆ ಕಷ್ಟ. ನೀನು ಅಪ್ಪಟ ಬಂಗಾರ. ಚಿನ್ನ ಚಿನ್ನ ಎಂದಾದರೂ ಅದರ ಬೆಲೆ ಕಳೆದುಕೊಳ್ಳಬಹುದೇ? ಚಿನ್ನ ವಾಸಿಸುವ ವಸತಿ ಗುಡಿಸಲಾದರೇನು, ಅರಮನೆಯಾದರೇನು, ಅದರ ಬೆಲೆ ಒಂದೇ. ನೀನು ಬಂಗಾರದ ಗಿಳಿಯೆಂದು ನನ್ನ ಮನಸ್ಸಿನಲ್ಲಿ ಭದ್ರವಾಗಿರಿಸಿಕೊಂಡಿದ್ದೇನೆ. ಯಾರಾದರೂ ಕದ್ದೊಯ್ದಬಹುದು, ಹುಷಾರು. ಹಾ, ಕದಿಯಲು ಹೊರಗಿನವರ ವಸ್ತು ಅಲ್ಲ, ನನ್ನ ಹೃದಯದಲ್ಲಿ ಮುಚ್ಚಿಟ್ಟುಕೊಂಡಿದ್ದೇನೆ. ನಿನ್ನ ಅಂತರಂಗದ ಪ್ರೇಮ ನನ್ನ ಎದೆಯಲ್ಲಿ ಮರೆಯಾಗಿದೆ ಅಂಬಿಕಾ. ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ. ಅರವಿಂದ್, ಆದಷ್ಟು ಬೇಗ ನಮ್ಮಿಬ್ಬರ ಮದುವೆ ಆಗಬೇಕು. ನೋಡಿ, ನಮ್ಮ ತಂದೆ ಹತ್ರ ನಾಳೆ ಇದ್ರ ಬಗ್ಗೆ ಮಾತಾಡ್ತೀನಿ.
ತಂದೆ ವರದಕ್ಷಿಣೆ ಬಗ್ಗೆ ಕೇಳಿದ್ರೆ ಏನಂತ ಹೇಳಿ? ಕೇಳಿದರೆ ನಿನ್ನ ತೂಕದಷ್ಟು ಚಿನ್ನ ಅಂತ ಹೇಳಿ. ಅಯ್ಯಯ್ಯೋ, ಅಷ್ಟೊಂದು ಕೊಡಬೇಕಾಗುತ್ತದೆಯೇ? ನೀನು ನಮ್ಮ ಮನೆಗೆ ಬಂದರೆ ಮುಗಿದೇ ಹೋಯ್ತು, ಅದೇ ನನಗೆ ಚಿನ್ನ ಬಂದಂತೆ. ಅಂದ್ರೆ ಅಂದ್ರೆ ನನಗೆ ಬೇಕಾಗಿರುವ ಚಿನ್ನ ಇದೆ. ಅಯ್ಯಯ್ಯೋ, ಹೌದೇ? ಸುತ್ತಿ ಬಳಸಿ ಯಾಕೋ ಕವಿಗಳಂತೆ ವರ್ಣನೆ ಮಾಡ್ತಾ ಇದ್ದೀರಾ. ನಾನು ಇನ್ ಸ್ವಲ್ಪ ಹೊತ್ತು ನಿಮ್ಮ ಮುಂದೆ ನಿಂತ್ರೆ ನನ್ನ ಮುಂದೆ ಕವನನೇ ಬರೆದು ಬಿಡ್ತೀರೇನೋ. ಕಟ್ಟಬಹುದಾದ ಚಿನ್ನ ಈಗಾಗಲೇ ಕಟ್ಟಿದ್ದಾಗಿದೆ. ಹಾಡುವ ಸಿರಿ ಕಂಠ ಬೇಕಾಗಿದೆ, ಆ ಕಂಠ ನೀನಾಗೋಕೋಗಿಲೆ. ಆಯ್ತಾಯ್ತು, ಹಾಡುತ್ತೇನೆ. ಆ ಮೋಡದಿಂದ ಮಳೆಗೆ ಒಂದು